ಪರಮಾತ್ಮ, ನಾನು ಮಾಡಿದ ಕರ್ಮ ಫಲವು ಹಿಂದಿಗೆ ವಿಶೇಷವಾಗಿ ತೀರಿ ಪರಮ ಪುರುಷನು ಎಂದಿಗೆ ನನ್ನ ತಲೆಯ ಮೇಲೆ ಅಭಯಹಸ್ತವನ್ನು ನೀಡುವನೋ ಕಾಣಲ್ಲ. ಯಾವ ಮಹಿಮಾ ಪುರುಷನನ್ನು ನೋಡಲು ಯೋಗಿಗಳು ಹಗಲಿರಳು ತಪಸ್ಸನ್ನು ಆಚರಿಸುತ್ತಾ ಬಳಲುತ್ತಿರುವರೋ, ಅವನ ಮಂಗಳ ಸ್ವರೂಪವು ಅನವರತ ನನ್ನ ಹೃದಯದ ಮಧ್ಯದಲ್ಲಿ ನೆಲೆಗೊಂಡಿರುವುದು. ಅವನು ಸಕಲ ಜೀವಿಗಳಿಗೂ ಆಧಾರಭೂತನು, ಅವನು ಸಕಲಕ್ಕೂ ಕಾರಣಕರ್ತನು. ಅಂತಹ ಕರುಣಾನಿಧಿಯಾದ ಶ್ರೀಕೃಷ್ಣ ಪರಮಾತ್ಮನು ದುರ್ಯೋಧನ ರಾಯಭಾರಿಯಾಗಿ ಬರುತ್ತಿರುವಾಗ ಈ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ ವಾಸುದೇವ, ಈ ನನ್ನ ದರ್ಶನ ಭಾಗ್ಯ ಲಭಿಸುವ ತನಕ ಈ ಗೋಮಾತೆಯ ಕ್ಷೀರದಿಂದಲೇ ನನ್ನ ಪ್ರಾಣವನ್ನೂ ತರಿಸಿರುವನು ದೇವ. ಕೃಷ್ಣಾರ್ಪಣ ಮರ್ತು, ಕೃಷ್ಣಾರ್ಪಣ ಮರ್ತು, ಕೃಷ್ಣಾರ್ಪಣ ಮರ್ತು. ಪರಮಾತ್ಮ, ಮರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮರೆ ಹಾಲಿಸಿ ಸೌರಿ. ಮರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮರೆ ಹಾಲಿಸಿ. ಪರಮಾತ್ಮ, ರುಕ್ಮಿಣಿ ಲೋಲಾ ವಾರಿ ಜಮಾಲಾ ವಾಸುದೇವಾ, ರುಕ್ಮಿಣಿ ಲೋಲಾ ವಾರಿ ಜಮಾಲಾ ವರಗುಣ ಸೀಲ ವಸುದೇವ ಬಾಲಾ, ವರಗುಣ ಸೀಲ ವಸುದೇವ ಬಾಲ, ಬಣ್ಣಿಸಲಾಗುದೆ ನಿನ್ನಯ ಲೀಲಾ. ಕೃಷ್ಣ ಕೃಷ್ಣ ಬಣ್ಣಿಸಲಹುದೇ ನಿನ್ನಯ ಲೀಲಾ, ನೀರಜ ಲೋಚನ ಕರುಸನ ತಾರ. ಪರಮಾತ್ಮ, ನೀರಜ ಲೋಚನ ಕರುಸನ ತಾರ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆ ಹಾಲಿಸಿ ಸೌರಿ. ಮರೆ ಕೇಳಿ ನೀ ಬಾರೆಯ, ಮರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನಯ್ಯ ಮೊರೆ ಕೇಳಿ ನೀ ಬಾರೆಯ. ಭಕ್ತ ಶಿರೋಮಣಿ ವಿದುರ, ನಿನಗೆ ಮಂಗಳವಾಗಲಿ. ಪರಮಾತ್ಮ, ಒಂದೆಯ ತಂದೆ, ಧನ್ಯನಾದನು ದೇವ, ಧನ್ಯನಾದನು.
परमात्मा परमात्मा प्रथम वंदन वैया परम पुरुष दशवंदन वैया दशरथ रामनम पोल्वा शतवंदन वैया शतपत्र दल नेत्र कृष्णा सहस्रवंदन वैया सरसिजा लक्षवंदन वैया लक्ष्मीरमणा वंदन वैया कोविदयररस मुकोटि वंदन वैया मुजुकुंद वरदा अच्युतानंद गोविंद नमस्ते नमस्ते नमः नमस्ते नमः वासुदेवा बेलगिदया मना मंदिर दी बेलगिदया मना मंदिर दी हरिसिदया अंधकारवा मन के हरिसिदया अंधकारवा मन के बेलगिदया मना मंदिर दी वासुदेवा ಪಾಲಕಡಲು ಲೀಲೆಯಿಂದಾಡಿದ ಲೋಲ ಲೋಚನೆ ಬಂದೆಯ ಪಾಲಕಡಲು ಲೀಲೆಯಿಂದಾಡಿದ ಲೋಲ ಲೋಚನೆ ಬಂದೆಯ ಕಡು ಸಿಲೆಯಾದಾಯಿ ಜಡನ ಕಡೆದು ಹರಿಯೇ ಕಡು ಸಿಲೆಯಾದಾಯಿ ಜಡನ ಕಡೆದು ಹರಿಯೇ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ತರಳ ಮರಕೆಯಲ್ಲಿ ದುರುಳ ಹಿರಣ್ಯನ ಕರುಳನ್ನು ಕೊರಳಲ್ಲಿ ಧರಿಸಿದೆಯ ತರಳ ಮರ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕೊರಳಲ್ಲಿ ಧರಿಸಿದೆಯ ಕರಿಯ ಮರ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಕರಿಯ ಮರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಹರಿಯನಂತ ಗುಣರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುತ್ತಲೇ ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಪರಮಾತ್ಮ ಇದರ ಪರಮಾತ್ಮ ತಮ್ಮ ದರ್ಶನ ಭಾಗ್ಯದಿಂದ ಈ ನನ್ನ ಜನ್ಮವು ಸಾರ್ಥಕವಾಯಿತು ದೇವ ಈ ನನ್ನ ಕುಟೀರವು ಪಾವನವಾಯಿತು ವಿದುರ ನಿನ್ನ ಕೊಂಡಾಟವೂ ಆಗಿರಲಿ
ನಾನು ಮಾರ್ಗಾಯಸದಿಂದ ತುಂಬಾ ಬಳಲಿ ಬಂದಿರುವೆನು ನನಗೆ ಏನಾದರೂ ಆಹಾರವನ್ನು ಕೊಡುವಿದುರ ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ನಿಮಗೆ ನಿಮ್ಮ ಅಣು ಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲನು ದೇವ ವಿದುರ ನಾನಿಂದು ದುರ್ಯೋಧನ ರಾಜ್ಯಸಭೆಗೆ ಕಾರ್ಯಾರ್ಥವಾಗಿ ಹೋಗುತ್ತಿದ್ದೆನು ನಿನ್ನ ಭಕ್ತಿ ಎಂಬ ಪಾಶವು ನನ್ನನ್ನು ಅಡ್ಡಗಟ್ಟಿ ಇಲ್ಲಿಯ ತನಕ ಸೆಳೆದುಕೊಂಡು ಬಂದಿರುವುದು ನೀನೇನು ಸಾಮಾನ್ಯನೇ ವಿದುರ ಪರಮಾತ್ಮ ಪೊಡವಿಯೋಳ್ ಭಕ್ತ ಶಿರೋಮಣಿನಿ ಪೊಡವಿಯೋಳ್ ಭಕ್ತ ಶಿರೋಮಣಿನಿ ಬಿಡು ಬಿಡು ಬಲ್ಲೆ ನಿನ್ನೆಯ ಮನವ ಬಿಡು ಬಿಡು ಬಲ್ಲೆ ನಿನ್ನೆಯ ಮನವ ವಿದುರ ಪರಮಾತ್ಮ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ ಭಕ್ತಿಯ ಪಾಶದಿ ಚಿತ್ತವನ್ನೊಲಿಸಿದೆ ಎತ್ತ ಪೋದರು ಮನಯಿತ ಎತ್ತ ಪೋದರು ಮನಯಿತ್ತಲೇ ಬಾರದು ಬಿಡು ಬಿಡು ಬಲ್ಲೆ ನಿನ್ನೆಯ ಮನವ ಬಿಡು ಬಿಡು ಬಲ್ಲೆ ನಿನ್ನೆಯ ಮನವ ಇದ್ರ ಪರಮಾತ್ಮ ಶಕ್ತನೆಂದೆನಿಸಿದ ಮತ್ತ ಸುಯೋಧನ ಶಕ್ತನೆಂದೆನಿಸಿದ ಮತ್ತ ಸುಯೋಧನ ಶಕ್ತನೆಂದೆನಿಸಿದ ಮತ್ತ ಸುಯೋಧನ ಭಕ್ತನೆ ನಿನಗಿದ್ದ ಉತ್ತಮನೆ ಭಕ್ತನೆ ನಿನಗಿದ್ದ ಉತ್ತಮನೆ ನಿಪನೆ ಬಿಡು ಬಿಡು ವಿದುರ 40 ವರ್ಷದಿಂದಲೂ ನನ್ನ ಧ್ಯಾನ ಮಾಡುತ್ತಾ ಈ ಕುಟೀರದಲ್ಲಿ ವಾಸ ಮಾಡುತ್ತಾ ಕಾಮ ಕ್ರೋಧಾದಿಗಳಿಗೆ ಎಡೆಕೊಡುವ ಆಹಾರವನ್ನು ತ್ಯಜಿಸಿ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯನೇ ಅದಿರಲಿ ಮೊದಲು ನನಗೆ ಏನಾದರೂ ಆಹಾರವನ್ನು ಕೊಡು ಪರಮಾತ್ಮ ಸದಾ ನಿನ್ನ ಧ್ಯಾನದಲ್ಲಿ ನಿರತರಾದ ನನ್ನಲ್ಲಿ ಕ್ಷೀರ ಮಾತಿಲ್ಲದೆ ಮತ್ತೇನಿಲ್ಲ ದೇವ ಏನು ಕ್ಷೀರವೇ ನನಗೆ ಅತ್ಯಂತ ಪ್ರಿಯವಾದ ವಸ್ತುವು ಅದಲ್ಲವೇ ವಿದುರ ಹಿಂದೆ ಕುಚೇಲನು ಭಕ್ತಿಯಿಂದ ತಂದಿದ್ದ ಅವಲಕ್ಕಿಯು ಶಬರಿಯು ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯು ಈಗಲೂ ನನ್ನ ನಾಲಿಗೆಯು ಸವಿದಂತಿರುವುದು ನಿನ್ನಲ್ಲಿರುವ ಕ್ಷೀರವೋ ಅವೆಲ್ಲಕ್ಕಿಂತಲೂ ಉತ್ತಮವಾದದ್ದು ಎಲ್ಲಿ ಅದನ್ನೇ ಕೊಡು ವಿದುರ ಪರಮಾತ್ಮ ವಿದುರ ಏನಾಯಿತು ಏಕೆ ತವಕ ಪಡುತ್ತಿರುವೆ ಪರಮಾತ್ಮ ಏನೆಂದು ತಾನೇ ಹೇಳಲಿ ಈಗ ತಾನೇ ಇದ್ದ ಕ್ಷೀರವನ್ನು ನಿಮಗೇ ಅರ್ಪಿಸಿ ನಾನೇ ಪಾನ ಮಾಡಿಬಿಟ್ಟನಲ್ಲ ದೇವ ಏನು ವಿದುರ ನನಗರ್ಪಿಸಿದ ಮೇಲೆ ಆ ಪಾತ್ರೆಯಲ್ಲಿ ಸ್ವಲ್ಪವಾದರೂ ಕ್ಷೀರವಿರಲೇಬೇಕಲ್ಲವೇ ಎಲ್ಲಿ ಕೊಡು ಇದು ಸ್ವೀಕರಿಸು ದೇವ ನೋಡಿದೆ ವಿದುರ ಪಾತ್ರೆಯ ತಳಭಾಗದಲ್ಲಿ ಶೇಷವಿದ್ದರೂ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ ನೀನೆಂಥ ಸುಳ್ಳುಗಾರನೆಯ ಪರಮಾತ್ಮ ಅದರಲ್ಲಿ ನಿಮ್ಮ ತುದಿನಾಲಿಗೆಯೂ ನೆನೆಯುವಷ್ಟು ಕ್ಷೀರವಿಲ್ಲವಲ್ಲ ದೇವ ಏಕೆ ನೆನೆಯುವುದಿಲ್ಲ ವಿದುರ ನೋಡುತ್ತಿರು ನೋಡುವುದರ ಮನದಲ್ಲಿ ಭಕ್ತಿ ಎಂಬ ಕ್ಷೀರಸಾಗರವನ್ನೇ ತುಂಬಿಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ ಅಲ್ಲಿ ನೋಡುವುದರ
ಆಹಾ ಧನ್ಯನಾದನು ದೇವಾ ಧನ್ಯನಾದನು. ಬ್ರಹ್ಮಾಂಡದೀಶಂ ಭುವಿಯೋ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತಂ. ವಾಸುದೇವ ಸಾಗರ ಶಯನ ಕಿರ ಸಾಗರ ಶಯನ ಸಾಗರ ಶಯನ ಕಿರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸಿ ಶ್ರೀಹರ. ಪರಮಾತ್ಮ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಹರ ಸಾಗರ ಸಯನ ತೀರ ಸಾಗರ ಸಯನ ವಾಸುದೇವ ಬಲಿಹರ ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಷೇಕವು ಬಲು ಅಮರ ವಾಮನ ರೂಪದ ಬಲಿಹರ ನಿನ್ನ ನಾಮಾಭಿಷೇಕವು ಬಲು ಅಮರ ವಾಮನರೊಳು ನೀ ಕರುಣೆಯ ತೋರೆ ಪಾಮರರಳು ನೀ ಕರುಣೆಯ ತೋರೆ ತಾಮಸ ನೀಗಿದ ದಾಮೋದರ ತಾಮಸ ನೀಗಿದ ದಾಮೋದರ ಸಾಗರ ಸಯ್ಯನ ಚಿರ ಸಾಗರ ಸಯ್ಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಸಯನ ಚಿರ ಸಾಗರ ಸಯನ ಪರಮಾತ್ಮ ಸಾಗರ ಶಯನ ಕ್ಷೀರನಾದ ನೀನು ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದೆ ದೇವ. ನಿಮ್ಮನ್ನು ಪಡೆದ ಆ ವಸುದೇವ ದೇವಕಿಯರು ಧನ್ಯರು ದೇವ. ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನ ರಾಜಸಭೆಗೆ ಹೋಗುತ್ತಿರುವನು. ಅಲ್ಲಿ ಒಂದು ವಿಚಿತ್ರವು ನಡೆಯುವುದು, ಅದನ್ನು ನೋಡುವಂತೆ ನೀನು ಸಹ ಅಲ್ಲಿಗೆ ಬಾ. ಪರಮಾತ್ಮ, ಪಾಂಡವರ ಧೂತತ್ವವನ್ನು ವಹಿಸಿ ಭಕ್ತ ರಕ್ಷಕರೆಂಬ ಬಿರುದನ್ನು ಸಾರ್ಥಕಪಡಿಸಿಕೊಂಡೇ ದೇವ. ವಿದುರ, ನನ್ನ ಸೋದರಿಯಾದ ಕುಂತಿದೇವಿಯೊಡನೆ ಒಂದು ರಹಸ್ಯವಾದ ವಿಚಾರವನ್ನು ಮಾತನಾಡಿಕೊಂಡು ದುರ್ಯೋಧನ ರಾಜ್ಯಸಭೆಗೆ ಬರುವನು, ನೀನು ಸಹ ಅಲ್ಲಿಗೆ ಬಾ. ವಿದುರ, ಬರುವಾಗ ಶೈವ ಧನಸ್ಸನ್ನು ತರುವುದನ್ನು ಮರೆಯಬೇಡ. ಪರಮಾತ್ಮ ಆಗಲಿ. ಜಗದಾ ಜೀವನದಾತನು ನೀ. ಪರಮಾತ್ಮ ಇದರ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ
ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ವಾಸುದೇವ ದಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಿಲ್ಲ ಜಗದ ಜೀವರಲಿ ವಾಸುದೇವ ಬಲ್ಲವರಿಲ್ಲ ಜಗದ ಜೀವರಲಿ ಪವನಿಗೆ ಸಿಲುಕಿದ ಭ್ರಾಂತಿಯ ಮನುಜರ ವಾಸುದೇವ ಪವನಿಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಿಪ ವಾಸುದೇವ ಶ್ರೀಹರಿ ಪರಮಾತ್ಮ ಈ ನನ್ನ ಪೂಜೆಯೂ ನಿನಗೆ ಸಾಕಾಯಿತೆ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವ ಜಗದ ಜೀವನದಾದನು ನೀ ಜಗದ ಜೀವಾತ್ಮನು ನೀ ರಾಜಾದಿ ರಾಜ ವಿಜಯೀ ಭವ ದಿಗ್ ವಿಜಯೀ ಭವ ಗುರು ಸಭಾಂಗಣ ಸುಶೋಭಿತ ಮಣಿಮಕುಟ ಒಂದೇ ಬಾಣದಿಂದ ಗಂಗಾ ಪ್ರವಾಹವನ್ನೇ ಇಬ್ಬಾಗ ಮಾಡಿದ ಕುರುಶ್ರೇಷ್ಠ ಭೀಷ್ಮ ಪಿತಾಮಹರಿಗೆ ನಮೋ ನಮಃ. ಧನುರ್ವಿದ್ಯಾ ಪಾರಂಗತರಾಗಿ ಈ ಕುರು ಸಭಾಂಗಣದಲ್ಲಿ ಕೇಸರಿಯಂತೆ ಕಂಗೊಳಿಸುತ್ತಿರುವ ಗುರು ದ್ರೋಣಾಚಾರ್ಯರಿಗೆ ನಮೋ ನಮಃ. ಸಕಲ ವೇದಾಂತ ಸಾಗರ, ಹಿತೋಕ್ತಿಯ ಮಂದಿರ, ಮಮತೆಯ ಮಂದಾರ, ಚಿಕ್ಕಪ್ಪ ವಿದುರ ಮಹಾಸೇರಿಗೆ ನಮೋ ನಮಃ. ಧಮನಿ ಧಮನಿಗಳಲ್ಲಿ ಒಂದೇ ಪವಿತ್ರವಾದ ರಕ್ತವನ್ನು ಹಂಚಿಕೊಂಡು ಒಡವುಟ್ಟಿದ ನನ್ನ ಪ್ರಿಯ ಸಹೋದರ ದುಶ್ಯಾಸನ ಅಗ್ರಜ, ಪರಶಿವನ ವರಬಲದಿಂದ ಉತ್ತೇಜಿತನಾಗಿ ಅತಿರಥ ಮಹಾರಥ ಅಸುರ ಗಂಧರ್ವರುಗಳಿಗೆಲ್ಲ ಸಿಂಹ ಸ್ವಪ್ನವಾಗಿರುವ ನನ್ನ ಭಾವ ಸೈಂಧವ ಅಪೂರ್ವ ಭಿಲ್ಲಾಳು, ಕೆಚ್ಚದೆಯ ಕಟ್ಟಾಳು ಈ ಸುಯೋಧನನ ಕಣ್ಮಣಿ, ಸದಾ ನನ್ನ ಶ್ರೇಯೋಭಿಲಾಸಿಯನ್ನೇ ಆಸಿಸುತ್ತಿರುವ ನನ್ನ ಪ್ರಾಣಮಿತ್ರ ಹಂಗಾಧಿಪತಿ ಕರ್ಣ ಮಿತ್ರ, ಪ್ರಜ್ವಲಿಸಿ ಉರಿಯುತ್ತಿರುವ ನನ್ನ ಕೋಪಾಗ್ನಿ ಜ್ವಾಲೆಗೆ ಕ್ಷಣ ಕ್ಷಣವೂ ಸೇಡೆಂಬ ಆಜ್ಯವನ್ನೆರೆದು ಈ ಕುರುರತ್ನ ಸಿಂಹಾಸನವನ್ನು ಪೋಷಿಸಿಕೊಂಡು ಬರುತ್ತಿರುವ ನನ್ನ ಸೋದರ ಮಾವ ಶಕುನಿ, ಶಲ್ಯ, ಅಶ್ವತ್ಥಾಮ, ಸೋಮದತ್ತ, ಭಗದತ್ತ, ಭೂರಿಸ್ರವಸು ಇಂತಹ ಅಪೂರ್ವ ವೀರ ರತ್ನಗಳು ಈ ಕುರುರಾಜಲಕ್ಷ್ಮಿಯ ಮಣಿಮಕುಟದಲ್ಲಿ ಪರಿಶೋಭಿಸುತ್ತಿರುವಾಗ ಹ
జగలాంఛన మెరగు స్వర్గ సనకి సరివోలు అంతిరే బాబా ఊరుగలాంఛన మెరగు స్వర్గ సనకి సరివోలు అంతిరే ಸ್ವರ ಸಂಪನ್ನ ದೀಪ್ತಿ ಮಣಿಮಕುಟ ವರ್ಧನಗೆ ದುರೋದರ ನಿಪುಣ ನಿರ್ಜರೇಂದ್ರನಿಗೆ ದಾನಗೈದ ಕರ್ಣ ಸಹೋದರ ದುಶ್ಯಾಸನಾದಿಗಳಿರಲ್ ಎಣೈಹರೆಯನಗೆ ಸುರ ಸಿಂಧೂತನಯ ಗುರುವಂದ್ಯ ವಿನಯ ಸಾಟಿ ಹಿರುವರೆ ಹಿಂದಲಗ ಸರಿ ಸಾಟಿ ಹಿರುವರೆ ಪೇ ಸಾಟಿ ಹಿರುವರೆ ಹಿಂದಲಗ ಸರಿ ಸಾಟಿ ಹಿರುವರೆ ಪೇ ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿರಿ ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿರಿ ಸಾಟಿ ಇರುವರೆ ತಲೆಗೆ ಸರಿ ಸಾಟಿ ಇರುವರೆ ಪೇ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯ ರಣದೊಳು ರಿಪುಗಳ ವಧಿಸದೆ ಬಿಡುವನ ಭೀಷ್ಮ ಗುರುದ್ರೋಣಾದಿಗಳಿರಲು ಶೌರ್ಯದೆ ರಣದೊಳು ರಿಪುಗಳ ವಧಿಸದೆ ಬಿಡುವನೆ ಭಾವಶಕ್ತಿ ಸಲಹೆ ನೀಡದಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ ಈ ಭಾವಶಕ್ತಿ ಸಲಹೆ ನೀಡದಿರುವನೆ ಮಿತ್ರ ಕರ್ಣ ಶತ್ರುಗಳನ್ನು ಬಿಡುವನೆ ಅನುಜದು ಶಾಸನ ಅವರನ್ನು ವಧಿಸದಿರುವನೆ ಅನುಜದು ಶಾಸನ ಅವರನ್ನು ವಧಿಸದಿರುವನೆ ಈಗಿರುವಲ್ಲಿ ಸಾಟಿ ಇರುವರೆ ಇಂದನಗೆ ಸರಿ ಸಾಟಿ ಇರುವರೆ ಪೇ ಸಾಟಿ ಇರುವರೆ ಇಂದನಗೆ ಸರಿ ಸಾಟಿ ಇರುವರೆ ಪೇ ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿರಿ ಗುರುಕುಲ ಸಿಂಹಾಸನದಿ ಚಲವ ಬಿಡದೆ ಶೌರ್ಯದಿ ಏಕೈಕ ದೊರೆ ಎನಿಸಿ ಬಾಳುತ್ತಿರಿ ಸಾಟಿ ಇರುವರೆ ಇಂದನಗೆ ಸರಿ ಸಾಟಿ ಇರುವರೆ ಪೇ ಪಿತಾಮಹರೇ ಪರಮ ಪೂಜ್ಯರಾದ ಆಚಾರ್ಯರೇ ಒಂದು ವಿಚಿತ್ರವಾದ ವರ್ತಮಾನವನ್ನು ಕೇಳಿದಿರ ರಾಜ್ಯ ಕೋಸಾದಿಗಳನ್ನು ಕಳೆದುಕೊಂಡು ಸೈನ್ಯ ಸಹಾಯವಿಲ್ಲದೆ ಕೃಷ್ಣನನ್ನೇ ನಂಬಿಕೊಂಡಿರುವ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳುವರಂತೆ ನೋಡಿದಿರ ಅರಣ್ಯದಲ್ಲಿ ಅನಾಗರಿಕರಂತೆ ವಾಸ ಮಾಡಿಕೊಂಡಿದ್ದವರ ಹಟ್ಟಹಾಸ ಎಷ್ಟರ ಮಟ್ಟಿಗೆ ಹೆಚ್ಚಿರುವುದು ಎಂಬುದನ್ನು ತಾತ ಏನು ಹೇಳಿದ್ರಿ ಯುದ್ಧವೇ ಯುದ್ಧ ನನ್ನ ಬಳಿ 11 ಹಕ್ಷೋಹಿಣಿ ಸೈನ್ಯವಿರುವುದು ಅದರ ಹಿಡಿತಕ್ಕೆ ಸಿಕ್ಕಿದ ಪಾಂಡವರು ಮದಿಸಿದ ಹಾಲೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ನಚ್ಚುಕುಚ್ಚಾಗಿ ಹೋಗುವರು ಅದಿರಲಿ ಸಹೋದರ ದುಶ್ಯಾಸನ ಅಗಲ ಪಾಂಡವರ ರಣಯಜ್ಞವನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು ಅಗಲ ಅಂಗದ್ರ ಅಂಗಪದಿಯಾದ ಈ ಕರ್ಣನಿಲ್ಲವೇ ಪರಮ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಲ್ಲಿ ಅವರ ಕಣ್ಣೆದುರಿಗೆ ಬೆಳೆದ ನಮಗೇಕೆ ಅದರ ಚಿಂತೆ ಯಾರು ಪುರುಷೋತ್ತಮನೇ ಬರಲಿ ರಾಜಾದಿರಾಜ ಪುರುಷ ಶ್ರೇಷ್ಠನಾದ ನಾನಿರುವಲ್ಲಿ ಆ ಗೋಪಾಲಕನು ಪುರುಷೋತ್ತಮನ ಪಾಂಡವ ಮಿತ್ರನಾದ ಆ ಮೋಸಗಾರ
ನೇರವಾಗಿ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟುಗಳಕ್ಕನುಸಾರವಾಗಿ ಓರ್ವ ದಾಸಿ ಪುತ್ರನ ಮನೆಗೆ ಹೋದನಂತೆ. ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮನು ಪಾಂಡವರ ರಾಯಭಾರಿಯಾಗಿ ಹರ್ಧ ರಾಜ್ಯವನ್ನು ಕೇಳಲು ಬರುತ್ತಿರುವನಲ್ಲದೆ ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಯಾರು ಮಾತನಾಡುತ್ತಿರುವವರು? ಓ ವಿದುರ ಚಿಕ್ಕಪ್ಪ, ಏನು ಹೇಳಿದಿರಿ? ಪಾಂಡವರಿಗೆ ನ್ಯಾಯವಾಗಿ ಅರ್ಧ ರಾಜ್ಯವು ಬರಬೇಕೋ? ಅದನ್ನು ಚಕ್ರವರ್ತಿಯಾದ ನಾನು ನಿಮ್ಮಿಂದ ಕೇಳಿ ತಿಳಿದುಕೊಳ್ಳಬೇಕು. ಸಾಕು, ಸುಮ್ಮನಿರಿ. ದುರ್ಯೋಧನ, ಬಲವಂತನಾದ ನಿನಗೆ ನ್ಯಾಯವು ಹದಿನವು, ನ್ಯಾಯಕ್ಕೆ ಸರ್ವರು ಹದಿನರು. ರೋಗಿಗೆ ಅಪಥ್ಯವು ರುಚಿಸುವಂತೆ ಪಥ್ಯವೆಂದಿಗೂ ರುಚಿಸುವುದಿಲ್ಲ. ನಿನಗೆ ಮರಣ ಕಾಲ ಸಮೀಪಿಸಿರುವುದರಿಂದ ಈ ರೀತಿ ಬುದ್ಧಿ ವಿಕಲ್ಪದಿಂದ ಮಾತನಾಡುತ್ತಿರುವೆ. ಸಾಕು ಸುಮ್ಮನಿರು ದುರ್ಯೋಧನ. ಚಿಕ್ಕಪ್ಪ, ಸಕಲ ವೀರರಿಂದ ಪರಿವೇಷ್ಟಿತನಾದ ಈ ಚಕ್ರವರ್ತಿಗೆ ಓರ್ವ ದಾಸಿ ಪುತ್ರನ ನೀತಿ ವಚನವು ಅನಾವಶ್ಯಕ. ಸಹೋದರ ದುಶ್ಯಾಸನ, ಈ ವಿದುರನು ಹಿರಿಯನು ಪೂಜ್ಯನು ಎಂದು ಸಹನೆಯಿಂದ ಸುಮ್ಮನಿದ್ದ ಮಾತ್ರಕ್ಕೆ ರಾಜಸ್ಥಾನವೆಂಬ ಗೌರವವನ್ನರಿಯದೆ ಮಾತನಾಡುತ್ತಿರುವ ಈ ವಿದುರನನ್ನು ಕೂಡಲೇ ಸಭೆಯಿಂದ ಆಚೆಗೆ ದೂಡಿಬಿಡು. ನಮ್ಮ ಇಡೀ ರಾಜಸಭೆಯನ್ನು ಬಿಟ್ಟು ಓಡಿಹೋಗು, ಇಲ್ಲ ಹೋದರೆ ತಕ್ಕ ಶಿಕ್ಷೆ ಆಗುವುದು ನಿಮಗೆ. ಛೇ ಪಾಪಿ, ನನ್ನನ್ನು ಸಭೆಯಿಂದ ಹೊರಕ್ಕೆ ತಳ್ಳಿಸುವಷ್ಟು ಸಾಮರ್ಥ್ಯ ಉಂಟಾಯಿತೇ? ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನನ್ನು ಜರಿದಾಡುತ್ತಿರುವೆಯರಲ್ಲ, ಈ ನಿನ್ನ ನಾಲಿಗೆ ಸೀಳು ಹೋಗಬಾರದೆ? ಹಿಂದೆ ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ ಕಾಲದಲ್ಲಿ ಆ ಭೀಮಸೇನನು ಪ್ರಹರಿಸಿ ಕೊಲ್ಲುವುದಾಗಿ ರಚಿಸಿಕೊಂಡಿದ್ದ ಈ ಬಿಲ್ಲನ್ನು ಈಗಲೇ ಮುರಿದು ಬಿಸಿ ಆಡುವೆನು. ಪ್ರಮಾದವಾಯಿತು ಚಿಂತೆಯ ವೈರಿಯ ಬಿಡು ಚಿಂತೆಯ ತರಿದುರುಳಿಸುವೆ ವೈರಿಯ ಬೆರೆಯುವ ವೈರಿ ವರ್ಗವ ಮೇಲೆ ಬೆರೆಯುವ ವೈರಿ ವರ್ಗವ ಸೂರ್ಯಗೊಂಡನು ದಾರುಣಿ ಪಾಲೋ ಸೂರ್ಯಗೊಂಡನು ದಾರುಣಿ ಪಾಲೋ ಹರಿಗಳ ಶಿರವನು ತರಿಯುತ ಮೆರವನು ಹರಿಗಳ ಶಿರವನು ತರಿಯುತ ಮೆರವನು ಧರಣಿ ಪಾಲು ಚಿಂತೆಯ ಧರಣಿ ಪಾಲು ಚಿಂತೆಯ ಅಟ್ಟಾಸವ ತೋರಿ ಮೆರೆಯುವ ಅಟ್ಟಾಸವ ತೋರಿ ಮೆರೆಯುವ ಪೆಟ್ಟರದಯನು ಮೆಟ್ಟಿ ಸೀಳುತ್ತೆ ಪೆಟ್ಟರದಯನು ಮೆಟ್ಟಿ ಸೀಳುತ್ತೆ ಕುಟ್ಟುತ್ತೆ ನಷ್ಟರ ನಷ್ಟವ ಗೈಯುತ್ತೆ ಕುಟ್ಟುತ್ತೆ ನಷ್ಟರ ನಷ್ಟವ ಗೈಯುತ್ತೆ ಕುಟ್ಟದ ಬೆಟ್ಟದ ನಷ್ಟವ ಗೈಯುತ್ತೆ ಕುಟ್ಟದ ಬೆಟ್ಟದ ನಷ್ಟವ ಗೈಯುತ್ತೆ ಧರಣಿ ಬಾಬಿಡು ಚಿಂತೆಯ ಧರಣಿ ಬಾಬಿಡು ಚಿಂತೆಯ ಧರಣಿ ಬಾಬಿಡು ಚಿಂತೆಯ ಈ ನಮ್ಮಣ್ಣ ರಾಜ್ಯ ಸ್ವರವಾಗಿ ಈ ಸುರಸಭೆಯನ್ನು ಬಿಟ್ಟು ಬರಲು, ಇಲ್ಲವಾದರೆ ನಿನ್ನ ಕತೆ ಪತನವಾಗುವುದು. ಎಚ್ಚರಿಕೆ ಮಾಧವ. ಸುಯೋಧನ, ಕರ್ಣ, ವಿದುರನನ್ನು ಪರಿಹಾಸ್ಯಕ್ಕೆ ಈಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡೆಯಲ್ಲ. ಈ ವಿದುರನು ಧನುರ್ಧಾರಿಯಾಗಿ ನಿಂತಿದ್ದರೆ ನಿನ್ನನ್ನು ಜಯಿಸುವವರೇ ಇಲ್ಲದಂತಾಗುತ್ತಿತ್ತಲ್ಲ ಸುಯೋಧನ. ಕರ್ಣ, ಈತನ ಗೊಡ್ಡು ಬೆದರಿಕೆಗೆ ನೀನೂ ಹೆದರುವಂತಿದೆಯಲ್ಲ. ಉಮಾಶಂಕರನ ಕುಮಾರನಂ ಪುಳಕಗೊಳಿಸಿ ಕರ್ಣ, ಉಮಾಶಂಕರನ ಕುಮಾರನಂ ಪುಳಕಗೊಳಿಸಿ ಕಾಳಧನಸ್ಸಿನ ವರ ಗಳಿಸಿ ಶುದ್ಧದೋಳ್ ಆ ಮಧ್ಯಮ ಪಾಂಡವನಂ ಯುದ್ಧದೋಳ್ ಆ ಮಧ್ಯಮ ಪಾಂಡವ ಪಾರ್ಥನನು
ಮಣಿಸುವುದಾಗಿ ಪಣ ತೊಟ್ಟ ನಿನಗೆ ಮಧ್ಯಮ ಪಾಂಡವ ಪಾರ್ಥನನು ಮಣಿಸುವುದಾಗಿ ಪಣ ತೊಟ್ಟ ನಿನಗೆ ಈ ಸಾಧು ಹೃದಯ ವಿದುರ ಮಹಾಶಯನ ಬಿಲ್ಲಿನ ಮೇಲೆ ತರ ಭರವಸೆಯೋ ಕರ್ಣ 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 ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವನು. ಆತನ ಬಿಲ್ಲಿನಿಂದ ಆಗತಕ್ಕದ್ದೇನು? ಹೋಗಲಿ ಬಿಡು. ಕೃಷ್ಣನು ದೂತನಾಗಿ ಗೋಪಾಲಕನಾಗಿ ಗೋವುಗಳನ್ನು ಕಾದದ್ದಾಯಿತು. ವಿಧ ವಿಧ ವೇಷಗಳನ್ನು ಧರಿಸಿ ಬೆಣ್ಣೆ ಮುದ್ದೆಗಳನ್ನು ಕದ್ದು ತಿಂದದ್ದು ಆಯಿತು. ಚಾರತನದಿಂದ ಗೋಪಿಕಾ ಸ್ತ್ರೀಯರನ್ನು ಅಪಹರಿಸಿದ್ದು ಆಯಿತು. ಕಪಟತನದಿಂದ ಅನೇಕರನ್ನು ಕೊಂದದ್ದು ಆಯಿತು. ಇಷ್ಟೆಲ್ಲ ಹಿರಿಮೆಯುಳ್ಳ ಕೃಷ್ಣನು ದೂತನಾಗಿ ಬರಬಹುದೇ? ಬರಲಿ ಸಹೋದರ ದುಶ್ಯಾಸನ, ನಮ್ಮ ಸೇನಾಧಿಕಾರಿಗಳ ಪಟ್ಟಿಯನ್ನು ಸಿದ್ಧಪಡಿಸು ಎಂದು ಹೇಳಿದ್ದೆನಲ್ಲ, ಸಿದ್ಧವಾಗಿರುವುದೇ? ಸಿದ್ಧ ಎಂದು ತೆಗೆದುಕೊಳ್ಳಿ. ಎಲ್ಲಿ? ಅದನ್ನು ಕೊಡು. ಕೃಷ್ಣನು ಇಲ್ಲಿಗೆ ಬಂದಾಗ ನಾನು ಅದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು. ಶ್ರೀಕೃಷ್ಣ ಪರಮಾತ್ಮನಿಗೆ ನಮಸ್ಕರಿಸಿ. ಎಲ್ಲರಿಗೂ ಮಂಗಳವಾಗಲಿ. ಮುರಾರಿಯು ಒಂದ ಸಮಾಚಾರವನ್ನು ತಿಳಿಸಬೇಕು. ಆಹಾ, ಈ ದುರ್ಯೋಧನನು ಎಷ್ಟು ಅಹಂಕಾರದಿಂದ ಮೆರೆಯುತ್ತಿರುವನು. ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ನಮಸ್ಕರಿಸಿದರು. ಇವನು ಕಣ್ಣೆತ್ತಿಯೂ ಸಹ ನೋಡದವನಂತೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ಅವನು ತಾನಾಗಿಯೇ ಬಂದು ನಮಸ್ಕರಿಸುವಂತೆ ಮಾಡುವೆನು. ಜಾಗೃತಳಾಗು ಯೋಗಮಾಯಿ. ದುರ್ಯೋಧನ, ಚಕ್ರವರ್ತಿ ದುರ್ಯೋಧನ ಸಿಂಹಾಸನದಿಂದ ಇಳಿದು ಬಂದಿರೋ ಅಥವಾ ಉರುಳಿ ಬಂದಿರೋ? ಶಕುನಿ ದುರ್ಯೋಧನ, ಚಕ್ರವರ್ತಿಯಾದ ನೀನು ನನ್ನ ಪಾದಗಳಿಗೆ ನಮಸ್ಕರಿಸಬಹುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದೇನಲ್ಲ. ಕೃಷ್ಣ, ಅಟ್ಟಹಾಸದಿ ಮೆರವ ದಿಟ್ಟ ಶತ್ರುಗಳ ಎದೆ ಮೆಟ್ಟಿ ಸಿಗುವ ಪಟ್ಟುಗಾರನಿ ಗಟ್ಟಿಗ ರಣದುರಂದರ ಕುರುಚಕ್ರವರ್ತಿ ನಿನ್ನಂತಹ ಡಾಂಬಿಕನಿಗೆ ನಮಸ್ಕರಿಸಿದನೆಂದು ಹೆಮ್ಮೆಗೊಳ್ಳಬೇಡ. ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವೋ ಇಲ್ಲವೋ ಎಂದು ಒಡನೋಡಿ ಬಂದು ಪರೀಕ್ಷಿಸಿ ನೋಡಿದ ಮಾತ್ರಕ್ಕೆ ನಾನು ನಿನಗೆ ನಮಸ್ಕರಿಸಿದನೆಂದು ಭಾವಿಸಿದೆಯಾ ಭಾವ ವಾಸುದೇವ? ಆಗೊಂದು ವೇಳೆ ನಾನು ನಮಸ್ಕರಿಸಿದ್ದರೂ ಈ ಭೂಮಾತೆಗೆಂದು ತಿಳಿ, ನಿನಗಲ್ಲ. ಬಂದದ್ದಾಯಿತು, ಈ ಪೀಠವನ್ನು ಅಲಂಕರಿಸು. ಆಗಬಹುದು. ಕೃಷ್ಣ, ನಿನಗೆ ನರ್ತನವೆಂದರೆ ಬಲಪ್ರಿಯವಲ್ಲವೇ? ಇದ್ದರೂ ಇರಬಹುದು. ಇದ್ದರೂ ಇರಬಹುದು ಏನು ಬಂತು? ಇದ್ದೇ ಇದೆ. ಸಹೋದರ ದುಶ್ಯಾಸನ, ರಾಜನರ್ತಕಿಯರನ್ನು ಬರಮಾಡು. ಯಾರಲ್ಲಿ ರಾಜನರ್ತಕಿಯರನ್ನು ಮರ್ಯಾದೆ ಬರತಕ್ಕದ್ದು? Thank you.
ರಾಜೇಶ್ವರ ಕರುಣಾಳು ಕುರುಭು ರಾಜೇಶ್ವರ ಕುರುವಂಶ ಕುಲ ತಿಲಕ ಮುಕುಟೇಶ್ವರಾದಿ ಕುಲ ತಿಲಕ ಮುಕುಟೇಶ್ವರಾದಿ ಕರುಣಾಳು ಕುರುಭು ರಾಜೇಶ್ವರ ರಿಪು ಭಯಂಕರ ರೂಪ ಮನೋಹರ ಚಾಪ ವಿಜದಿ ಶೂರ ಪರಮ ರಿಪು ಭಯಂಕರ ರೂಪ ಮನೋಹರ ಚಾಪ ವಿಜದಿ ಶೂರ ಕರ್ಣ ಪರಮಾತ ಚಾಪ ವಿಜದಿ ಶೂರ ಕರ್ಣನ ಪರಮಾಪ್ತ ಸೋದರ ಮಾವನ ಇತದಿ ಚತುರ ಗೌರವೇಶ್ವರ ಚೆಲುವ ಕೃಷ್ಣ
ಕೊಳಲನಾದದಿ ಜಗದ ಜನರ ಮನವ ಮರುಳುಗೊಳಿಪ್ಪ ಕೃಷ್ಣ ನಿಮಗೆ ಈ ನರ್ತಕಿಯರ ನಮನಗಳು ಕೃಷ್ಣ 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 ನರ್ತಕಿಯರೇ ಕೃಷ್ಣ ಏನೆಂದು ಹೇಳಿದಿರಿ ನರ್ತನಾಮಣಿಯರೇ ಎಲ್ಲಿ ಮತ್ತೊಮ್ಮೆ ಹೇಳಿರಿ ಭೀಮನಿಗಿವರು ಕಡುವೈರಿ ನಮ್ಮ ಅರ್ಜುನಪುರ ದೊಡೆಯ ಗದದಾರಿ ಭೀಮನಿಗಿವರು ಕಡುವೈರಿ ನಮ್ಮ ಅರ್ಜುನಪುರ ದೊಡೆಯ ಗದದಾರಿ ಇವರು ಗದಾರಿ ಯಾರೇ ಇವರಿಗೆ ದಾಟಿ ಯಾರೇ ನಿಲ್ಲಿ ಗುರು ವಂಶ ಕುಲ ತಿಲಕ ಚಲದಂತ ವಂಶ ಕುಲ ತಿಲಕ ಚಲದಂತ ಕರುಣಾಳು ಗುರು ದಾಟಿ ಬರ ಗುರು ವಂಶ ಕುಲ ತಿಲಕ ಮುರಾದಿ ಕರುಣಾಳು ಗುರು ರಾಜೇಶ್ವರ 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 ಕೃಷ್ಣ ಕೃಷ್ಣ ನರ್ತನವನ್ನು ನೋಡಿದ್ದಾಯಿತಲ್ಲವೇ ಸಭೆಗೆ ಬಂದ ಮುಖ್ಯ ವಿಚಾರವೇನೆಂಬುದನ್ನು ತಿಳಿಸುವುದಾಗು ತಿಳಿಸುವೆನು ಪೂಜ್ಯರಾದ ಆಚಾರ್ಯರೇ ಕುರುವೃದ್ಧರೇ ಗೌರವ ಪಕ್ಷೀಯರೇ ನಾನೆಂದು ಪಾಂಡವರ ರಾಜಭಾರಿಯಾಗಿ ಇಲ್ಲಿಗೆ ಬಂದಿರುವೆನು ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ ಕುರುಪಾಂಡವರ ಭವಿಷ್ಯ ರಾಜಕಾರಿಯ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನಾನು ನಿಮ್ಮ ಮುಂದಿಡುವ ಪ್ರಶ್ನೆಯನ್ನು ಅನುಗ್ರಹಿಸಿ ಗಮನಿಸಬೇಕು ಈ ವಿಚಾರದಲ್ಲಿ ಉಪೇಕ್ಷೆ ಪಕ್ಷಪಾತ ಅಸಂಬದ್ಧ ಪ್ರಲಾಪ ಆತುರ ಮುಂತಾದ ಭಾವನೆಗಳನ್ನು ತಿಳಿಸಿ ತೀರ್ಪು ನೀಡಬೇಕಾಗಿದೆ ನೀವು ಆ ರೀತಿ ಮಾಡದೇ ಹೋದ ಪಕ್ಷದಲ್ಲಿ ಮುಂದಾಗಬಹುದಾದ ಅನಾಹುತಗಳಿಗೆಲ್ಲ ನೀವೇ ಕಾರಣರಾಗುವಿರಿ ಪೀಠಿಕೆಯಲ್ಲಿಯೇ ಕಾಲಹರಣ ಮಾಡದೆ ಮುಖ್ಯ ವಿಷಯಕ್ಕೆ ಬರುತ್ತೇನೆ ಕಪಟ ದ್ಯೂತದಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರು ಧರ್ಮಶೀಲರೂ ಆದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿರಲ್ಲವೇ ನೀವು ಬಾಲ್ಯದಿಂದಲೂ ಅವರ ಮೇಲೆ ತೋರಿದ ದೀರ್ಘ ವೈರತ್ವವನ್ನು ಮರೆಯಲು ಪಾಂಡುನಂದನರು ಸಿದ್ಧರಿದ್ದಾರೆ ಕಪಟ ದ್ಯೂತ ಎಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ ಇಂತಹ ಮಹಾಪಾಪಗಳನ್ನು ಮನ್ನಿಸಿ ನಿಮ್ಮಲ್ಲಿ ಸಂಧಿಗಾಗಿ ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥ ಮಾಡದೆ ಅವರ ಶಾಂತಿಗಾಗಿ ಸಮ್ಮತಿಸಿ ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿರುವೆನು ವಿಚಾರ ವಿಚಾರಗಳನ್ನು ಕರ್ತವ್ಯ ಕರ್ತವ್ಯಗಳನ್ನು ಪರಿಗಣಿಸಿ ತೀರ್ಪು ನೀಡಬೇಕಾದ್ದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದೆ ದುರ್ಯೋಧನ ಸಮರವುತರವಲ್ಲವೋ ಸಿಯೋಧನ ಸಮರವುತರವಲ್ಲವೋ ಸಮರವುತರವಲ್ಲವೋ ಸಿಯೋಧನ ಸಮರವುತರವಲ್ಲವೋ ಜನರು ಬಿದ್ದಿ ಸಾಯುವರಿಲ್ಲಿ ಯುದ್ಧದಿ ಬಹು ಜನರು ಬಿದ್ದಿ ಸಾಯುವರಿಲ್ಲಿ ಸಮರವು ತರವಲ್ಲವೋ ದುರ್ಯೋಧನ
ಪಾಂಡವರುಳುಲೀನು ಉಡಿ ಬಳುವುದೀಗ ಪಾಂಡವರುಳುಲೀನು ಉಡಿ ಬಳುವುದೀಗ ಸಮರವು ತರಬಲ್ಲವೋ ದುರ್ಯೋಧನ ಸಮರವು ತರಬಲ್ಲವೋ ದುರ್ಯೋಧನ ಪಾಂಡವರು ನಿನ್ನ ಪ್ರಿಯ ಸಹೋದರರಲ್ಲವೇ ಅವರಿಗೆ ನ್ಯಾಯವಾಗಿ ಕೊಡಬೇಕಾದ ರಾಜ್ಯವನ್ನು ಕೊಟ್ಟು ಸುಖದಿಂದ ರಾಜ್ಯಭಾರವನ್ನು ಮಾಡು ಇದೇ ನನ್ನ ಅಭಿಮತ ಇದೆಯಲ್ಲೇ ಚಲವನು ಬಿಡು ಬಿಡು ಚಲವನು ಬಿಡು ಬಿಡು ದುರ್ಯೋಧನನೆ ವೈರವ ಮರೆತೀಗ ವೈರವ ಮರೆತೀಗ ಸೈನಿಸು ನೀನು ಚಲವನು ಬಿಡು ಬಿಡು ದುರ್ಯೋಧನನೆ ದುರ್ಯೋಧನ ಪಾಂಡವರು ನೀನು ಪಾಂಡವರು ನೀನು ಕೂಡಿ ಬಳುವುದೀಗ ಚಲವನು ಬಿಡು ಬಿಡು ದುರ್ಯೋಧನನೆ ದುರ್ಯೋಧನ ಪಾಂಡವರು ನಿನ್ನ ಚಿಕ್ಕಪ್ಪನ ಮಕ್ಕಳಲ್ಲವೇ ಅವರಿಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ರಾಜ್ಯಭಾರವನ್ನು ಮಾಡು ಇದೇ ನನ್ನ ಅಭಿಮತ ದುರ್ಯೋಧನ ಯಾರು ಯಾರು ಮಾತನಾಡುತ್ತಿರುವುದು ಓ ವಿದುರ ಚಿಕ್ಕಪ್ಪ ನನಗೆ ನೀತಿಯನ್ನು ಹೇಳುವವರಲ್ಲಿ ನೀವೂ ಒಬ್ಬರೋ ನಡೆಯಲಿ ನಿಮ್ಮ ಅರಣ್ಯ ರೋದನ ನನ್ನ ರೋದನವೇ ಅರಣ್ಯ ರೋದನವೇ ಸರಿ ನಿಮ್ಮಂಥವರಿಗೆ ಸದುಪದೇಶ ಮಾಡಬಾರದೆಂದು ಹಿರಿಯವರು ಹೇಳಿದ್ದಾರೆ ಏನು ಮಾಡಲಿ ಕೆಡುವವರನ್ನು ನೋಡಿದಾಗ ಸದುಪದೇಶ ಮಾಡುವುದು ನಮ್ಮಂಥ ಹಿರಿಯವರ ಕರ್ತವ್ಯ ಸುಖ ಶಾಂತಿ ಶಾಶ್ವತವಲ್ಲ ಈ ರಾಜ್ಯವೆಲ್ಲವನ್ನೂ ನೀನೇ ಅನುಭವಿಸು ನಿನಗೆ ಇಚ್ಛೆ ಇದ್ದಷ್ಟಾದರೂ ಪಾಂಡವರಿಗೆ ರಾಜ್ಯವನ್ನು ಕೊಟ್ಟು ಆಧರಿಸು ಚಕ್ರವರ್ತಿ ಚಿಕ್ಕಪ್ಪ ಈ ನೀತಿಯನ್ನು ಆ ಪಾಂಡವರಿಗೆ ಹೇಳಲಲ್ಲೇ ಏಕೆ ನಿನಗಾಗಲಿ ಕೃಷ್ಣನಿಗಾಗಲಿ ಆಚಾರ್ಯರಿಗಾಗಲಿ ಪಿತಾಮಹರಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷವು ಕಂಡುಬರುತ್ತಿರುವುದು ಪಾಂಡವರು ಆ ಪಾಂಡವರು ನಿರ್ದೋಷಿಗಳಲ್ಲವೇ ಕುಂತಿ ಪುತ್ರ ಪಕ್ಷಪಾತಿಗಳಾದ ನೀವು ನಿಮ್ಮ ಸ್ವಭಾವಕ್ಕೆ ಸರಿಯಾದದ್ದನ್ನೇ ಹೇಳಿದೆ ಇನ್ನು ಕೃಷ್ಣ ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿಯೇ ಮುಗಿಸಿದೆ ಆದರೆ ಹೇಳುವನು ಕೇಳು ರವಿಮಂಡಲವೇ ಭಾರ್ಗವೇ ಶತಾಬ್ದಿಗಳೇಕವಾಗಿ ಸಿಂಹಗಳಿಗೆ ಹಬ್ಬರಿಸಲಿ ನವಪ್ರಳಯ ಸೃಷ್ಟಿ ಅತಾಗದ ಚಂಡಮಾರುತವೇ ಸಿಡಿದುರಿದುಂಬಲಿ ನೀವಾರು ಏನೇ ಹೇಳಿದರು ಈ ದುರ್ಯೋಧನನ ನಿರ್ಧಾರ ಚಲಿಸದು ಚಲಿಸಲಾರದು ನಿಮ್ಮ ಮರಳು ಮಾತಿಗೆ ಒಡಂಬಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ ಇದು ಶುದ್ಧ ಕ್ಷತ್ರಿಯನ ರಕ್ತ ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ ಕೊಳಕು ನೀರಲ್ಲ ದುರ್ಯೋಧನ ಇಷ್ಟೊಂದು ಅಪಮಾನವೇ ಇದು ನಿನ್ನ ದುರಹಂಕಾರದ ದುರಾಶಯದ ದುಸ್ಸಹವಾಸದ ದುರಾಗ್ರಹದ ದುರಭಿಮಾನ ಆಲೋಚಿಸಿ ನೋಡು ಗೌರವೇಶ್ವರ ಕೃಷ್ಣ ಸಾಕು ನಿನ್ನ ವಾಗ್ಭಟತ್ವ ನಾನದನ್ನು ಮೊದಲೇ ಬಲ್ಲೆನು ಏನಂದೆ ನಮ್ಮದು ದುರಾಗ್ರಹದ ದುರಹಂಕಾರದ ದುಸ್ಸಹವಾಸದ ದುರಾಶಯದ ದುರಭಿಮಾನವೇ ಬಲೆ ಬಹಳ ಚೆನ್ನಾಗಿ ಹೇಳಿದೆ ಅದು ಹಾಗಲ್ಲ ಹೇಳುವನು ಕೇಳು ಭರತ ಕಂಡವ ಜೈಸಿ ಹರುಸದಿ ಗುರುಕುಲವ ಪಾಲಿಸುತ್ತಿರ್ಪ
ಜಗದದಾರು ಭಂಡ ಭೀಮನ ಗುಂಡಿಗೆಯ ಸೀಳಲು ಪಂತಗೈದಿಹ ಎನ್ನನು ಜನಿಗದಾರು ಸಾಕಿ ಕುಮಾರ ಸ್ವಾಮಿಯ ಮೆಚ್ಚಿಸಿ ಎಂಬ ಧನುವ ಪಡೆದ ಈ ಕರ್ಣನಿಗದಾರು ಸಾಟಿ ಅಸಮ ಬಲಶಾಲಿಗಳು ಅಸಮ ಬಲಶಾಲಿಗಳು ಭೀಷ್ಮ ದ್ರೋಣಾದಿಗಳು ಸಾಹಸದಿಂದ ಸದೆ ಬಡಿವರು ಮಕುಟ ಮರ್ಧನರೋ ಕೃಷ್ಣ ಈ ದಕ್ಷ ದುರ್ಯೋಧನನನ್ನು ಸದೆಬಡಿಯಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ ಅದು ದುರಾಗ್ರಹ ಲೋಕೈಕ ವೀರನಾದ ನನ್ನ ಪ್ರಾಣ ಮಿತ್ರ ಕರ್ಣನನ್ನು ವಧಿಸಬೇಕೆಂದನಲ್ಲವೇ ಆ ನಿನ್ನ ಮಿತ್ರ ಪಾರ್ಥ ಅದು ದುರಹಂಕಾರ ಅಭಿಮಾನ ಶೂನ್ಯತೆಯಿಂದ ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬಯಸಿದರಲ್ಲವೇ ಆ ಕೌಂತೆಯರು ಅದು ದುಸ್ಸಾಹಸ ದುರ್ಯೋಧನ ದುಶ್ಯಾಸನರನ್ನು ಕುಡಿದೈದು ಈ ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಆರಿಸಬೇಕೆಂದು ಯೋಜನೆ ಮಾಡುತ್ತಿರುವರಲ್ಲವೇ ಆ ನಿನ್ನ ಪಾಂಡವರು ಅದು ದುರಾಶಯ ನಾವೇ ಸಮರ್ಥರು ನಾವೇ ಜಯಶೀಲರು ಎಂದು ಹೆಮ್ಮೆ ಪಡುತ್ತಿರುವರಲ್ಲವೇ ಆ ನಿನ್ನ ಪಾಂಡವರು ಅದು ದುರಭಿಮಾನ ಹೆಚ್ಚೇನು ಕೃಷ್ಣ ನೀವಾರು ಏನೇ ಹೇಳಿದರು ಈ ದುರ್ಯೋಧನನ ನಿರ್ಧಾರ ಚಲಿಸಲಾರದು ಸುಮ್ಮನೆ ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ ಇಷ್ಟೊಂದು ದಲ್ಪ ಬೇಕೆ ಅಣ್ಣನ ಮಾತುಗಳೆಲ್ಲವೂ ನಾರುಗೊಪ್ಪಿದವು ಈ ಕುರು ಸವಾರಿ ರಜ್ಜು ಒಲಿಸುತ್ತಾಲೆಯು ಇಂತಹ ಯುದ್ಧ ಬೀರ ಮಾತುಗಳಿಂದ ಮಾತ್ರ ಶಾಂತವಾಗುವುದಿಲ್ಲ ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು ಹೇಳಿ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡ ಬಲು ಬೇಸರವು ಬೇಡ ಬೇಡ ಬಲು ಬೇಸರವು ಬೇಡ ಬೇಡ ಬಲು ಬೇಸರವು ಕಾಡಿ ಹೋಗಲಿ ಹಾಡು ದೊರಕದು ಕಾಡಿ ಹೋಗಲಿ ಹಾಡು ದೊರಕದು ಬಿಡಲಾಗದು ರಾಜ್ಯವನ್ನು ಬಿಡಲಾಗದು ರಾಜ್ಯವನ್ನು ಕೃಷ್ಣ ಓ ನಿನ್ನ ಪಾಂಡವರು ಚೇರ ಸಮುದ್ರವನ್ನ ಕೋಲಾಗಿರಬಲ್ಲ ಗಾಂಡಗಳೇ ಓ ಪುಂಡ ಭೀಮರು ರುಂಡಾಳು ಚೆಂಡಾಳಲು ಸ್ವರ ಸಿದ್ಧನಾಗಿರೋನು ಏ ದಸ್ಯಾಸನು ಬೋರಿ ಬಾರಿಗೂ ಸಂಧ್ಯ ರಪದಿಂದ ತೋರ್ತಿರುವ ಈ ದರ್ಪವು ಇನ್ನೆಂದಿಗೂ ವರಡು ಸ್ವಮಾನಕ್ಕೆ ಸಿದ್ಧ ಸ್ವಮಾನ ನಡೆದು ಹೋಗಲೇ ಸಹೋದರ ಧರಣಿಮ ಬಿಡಿಬಿಡು ಚಿಂತೆಯ ಧರಣಿಮ ಬಿಡಿಬಿಡು ಚಿಂತೆಯ ಈ ಧರಣಿಮ ಬಿಡಿಬಿಡು ಚಿಂತೆಯ ಧರಣಿಮ ಬಿಡಿಬಿಡು ಚಿಂತೆಯ ಈ ಧರಣಿಮ ಬಿಡಿಬಿಡು ಚಿಂತೆಯ ಕಡಿದು ನಡೆಸಿರುವ ಹಿರಿಯ ಕಡಿದು ನಡೆಸಿರುವ ಹಿರಿಯ ಧರಣಿಮ ಬಿಡಿಬಿಡು ಚಿಂತೆಯ ಈ ಧರಣಿಮ ಬಿಡಿಬಿಡು ಚಿಂತೆ
ಚಿಂತೆಯ ಧರಣಿ ಬಿಡಬೇಡ ಚಿಂತೆಯ ನೀ ಧರಣಿ ಬಿಡಬೇಡ ಚಿಂತೆಯ ಮೀರಿ ಬೆರೆಯುವ ವೈರಿ ಕರುವವ ಮೀರಿ ಬೆರೆಯುವ ವೈರಿ ಕರುವವ ಮೀರಿ ಬೆರೆಯುವ ವೈರಿ ಕರುವವ ಧರಣಿ ಬಿಡಬೇಡ ಚಿಂತೆಯ ತುಮರೆ ಗೊಬ್ಬರ ಧರಣಿ ಮಾಡ ಮೀರಿ ಬೆರೆಯುವ ಗೈರಿ ಧರಣಿ ಬಿಡಬೇಡ ಚಿಂತೆಯ ನೀ ಧರಣಿ ಬಿಡಬೇಡ ಚಿಂತೆಯ ಮೀರಿ ಬೆರೆಯುವ ಮೀರಿ ಬೆರೆಯುವ ದುರ್ಯೋಧನ ದುರ್ಯೋಧನ ನಿನ್ನ ಅಭಿಮತವೇ ನನ್ನ ಅಭಿಮತ ಅಭಿಮತ ಕೃಷ್ಣ ಒಂದು ಒಂದು ಸೂಚಿ ಮನೆ ಎಷ್ಟು ಕೊಡಲಾಗದು ಬಂದ ದಾರಿಯಲ್ಲಿ ನೀವು ಒಳ್ಳೆಯ ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ ಆ ನನ್ನ ಪರಮ ವೈರಿಯಾದ ಅರ್ಜುನನ ಮೇಲಿನ ಹಗೆಯ ತೀರದ ವರದು ಈ ರಾಧೆಯನಿಗೆ ಭೃಷ್ಟಾನ್ನವು ಎಂದಿಗೂ ಇಚ್ಛಿಸುವುದಿಲ್ಲ ಕೃಷ್ಣ ಚಲಿಸದು ರಾಧೆಯನ ಬಂದ ಕೃಷ್ಣ ಚಲಿಸದು ರಾಧೆಯನ ಬಂದ ವ್ಯರ್ಥ ನುಡಿಗಳಿಂದ ಮತಿಗೆಟ್ಟು ನುಡಿವಿರೇಗೆ ಮಹಾರತಿಕರೆಂದೆನಿಸಿ ಮತಿಗೆಟ್ಟು ನುಡಿವಿರೇಗೆ ಮಹಾರತಿಕರೆಂದೆನಿಸಿ ದುರುಳಪಾರ್ಥನ ಶಿರವಂ ಹರಿವ ಕನಕ ದುರುಳಪಾರ್ಥನ ಶಿರವಂ ಹರಿವ ಕನಕ ಶಾಂತಿ ಅಂಗಾಧಿಪಗೇ ಕೃಷ್ಣ ಸುಯೋಧನ ಕರ್ಣ ಯುದ್ಧದ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಬಯಸುವುದು ವೃದ್ಧರಿಗೆ ಸ್ವಾಭಾವಿಕವಾದುದೇ ನಮ್ಮಂತಹ ಕ್ಷತ್ರಿಯ ವೈರರಿಗಲ್ಲ ಕರ್ಣ ನೀನು ಸಹ ಅವರಂತೆಯೇ ಮಾತನಾಡುತ್ತಿರುವೆಯಾ ಅರ್ಜುನನ ವೈಯಕ್ತಿಕ ದ್ವೇಷಕ್ಕಾಗಿ ಇಡೀ ಕ್ಷತ್ರಿಯ ಕುಲವನ್ನೇ ನಾಶ ಮಾಡಲು ಯೋಚಿಸುತ್ತಿರುವೆಯಾ ಇದು ನಿನ್ನ ಧರ್ಮವೇ ಕರ್ಣ ಕೃಷ್ಣ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲವೇ ಈ ನಿನ್ನ ಧರ್ಮಕ್ಕಿಂತ ಈ ನನ್ನ ಸ್ವಾಮಿ ಕೌರವೇಶ್ವರನಿಗೆ ನನ್ನ ತನುಮನವನ್ನು ಅರ್ಪಿಸುವುದು ನನ್ನ ಧರ್ಮವೇ ಎಷ್ಟೋ ಮೇಲು ಯದುಪತಿ ಈ ನಿನ್ನ ಕೃತಿಮ ಸಂಧಾನಕ್ಕೆ ನಾವು ಎಂದಿಗೂ ಒಪ್ಪುವುದಿಲ್ಲ ಕರ್ಣನ ದರ್ಪಿತ ವಾಕ್ಯಗಳಿಂದ ಮಾಧವನ ಕಂಠ ಬಿಗಿದಂತಾಯಿತು